கம கமனே காளம் பிரியாணி செம்மயா சமைக்கு நைஸ் நம்ம சாப்பாடு சாப்பிடணும்னு ஆசைப்பட்டு வந்திருக்கீங்க ரொம்ப நன்றி ரொம்ப நன்றி வெல்கம் வெங்காயம் தயிர் नेचुरल सी आवाज है இங்க பாருங்க யூடியூப்ல இருந்து வந்த வருமானத்துல உங்கள் சார்பா நீங்க நல்லா பண்றீங்க ವೀಕ್ಷಕರೇ ತಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದಂತ ಸ್ವಾಗತ ವೀಕ್ಷಕರೇ ಬಡ ರೈತಾಪಿ ಕುಟುಂಬದಲ್ಲಿ ಜನಿಸಿ ಕಷ್ಟ ಕಾರ್ಪಣ್ಯ ಅನುಭವಿಸಿದರು ಇಂದು ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸಿ ತಿಂಗಳಿಗೆ 40 ಲಕ್ಷಕ್ಕೂ ಅಧಿಕ ಹಣ ಗಳಿಸುತ್ತಿರುವ ಜೊತೆಗೆ ಸಮಾಜ ಸೇವೆ ಮಾಡುತ್ತಿರುವ ಇವರ ಪರಿ ನಮಗೆಲ್ಲ ಆಶ್ಚರ್ಯವನ್ನುಂಟು ಮಾಡುತ್ತದೆ ಹೌದು ವೀಕ್ಷಕರೇ ನಾ ಇವತ್ತು ಹೇಳ ಹೊರಟಿರುವುದು ಭಾರತದ ಹೆಮ್ಮೆಯ ತಮಿಳುನಾಡಿನ ಯೂಟ್ಯೂಬ್ ಚಾನೆಲ್ ಬಗ್ಗೆ ಚಾನೆಲ್ ಹೆಸರು ವಿಲೇಜ್ ಕುಕಿಂಗ್ ಚಾನೆಲ್ ಇವರು 1 ಮಿಲಿಯನ್ ಹಣವನ್ನು 4 ಜುಲೈ 2021 ರಲ್ಲಿ ಕೋವಿಡ್-19 ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜನರ ಸಂಕಷ್ಟಕ್ಕೆ ಮಿಡಿದು ತಮಿಳುನಾಡಿನ ಮುಖ್ಯಮಂತ್ರಿ ಸಾರ್ವಜನಿಕ ಪರಿಹಾರ ನಿಧಿಗೆ ನೀಡಿದ್ದಾರೆ ಎಂದರೆ ಯೋಚಿಸಿ ಹಾಗೆ ವಿಧವಿಧವಾದಂಥ ಅಡುಗೆಯನ್ನು ಮಾಡಿ ಅದರ ನಂತರ ಅದನ್ನು ಬಡಬಗ್ಗರಿಗೆ ಹಾಗೆ ವೃದ್ಧಾಶ್ರಮಗಳಿಗೆ ಅನಾಥಾಶ್ರಮಗಳಿಗೆ ತೆರಳಿ ಅಲ್ಲಿಯ 100 ಜನರಿಗೆ ಊಟವನ್ನು ನೀಡುತ್ತಾರೆ ಹಾಗಾಗಿ ಭಗವಂತನ ಆಶೀರ್ವಾದದಿಂದ ಇಂದು ಈ ಒಂದು ಯೂಟ್ಯೂಬ್ ಚಾನೆಲ್ ವಿಶ್ವ ಪ್ರಸಿದ್ಧಿಯನ್ನು ಪಡೆದಿದೆ ಎಂದರೆ ನಂಬಲೇಬೇಕು ಇವರ ಪ್ರಸಿದ್ಧಿಗೆ ಇನ್ನೊಂದು ಕೈಗನ್ನಡಿ ಎಂಬಂತೆ 2021 ಜನವರಿಯಲ್ಲಿ ರಾಹುಲ್ ಗಾಂಧಿ ಸ್ವತಃ ತಾವೇ ಇವರ ಬಳಿ ತೆರಳಿ ಅವರ ಜೊತೆ ಅವರ ಸಮಾಜ ಸೇವೆ ಅವರ ಕಾರ್ಯವೈಖರಿ ಕುರಿತು ಮಾತನಾಡಿ ಅವರಿಗೆ ಇನ್ನೂ ಉತ್ಸಾಹ ತುಂಬುವ ಕೆಲಸವನ್ನು ಮಾಡಿದ್ದಾರೆ ಹಾಗೆ ಸ್ವತಃ ತಾವು ಅವರ ಜೊತೆಗೆ ಸೇರಿ ಮಶ್ರೂಮ್ ಬಿರಿಯಾನಿನ ಮಾಡಿ ಊಟವನ್ನು ಮಾಡಿ ಅವರಿಗೆ ಶುಭ ಹಾರೈಸಿ ಒಂದಿಷ್ಟು ಧೈರ್ಯದ ನುಡಿಗಳನ್ನು ಆಡಿ ಬಂದಿದ್ದಾರೆ ಹಾಗೆ ನಮ್ಮ ಸಾಂಪ್ರದಾಯಿಕ ವೈರಿ ರಾಷ್ಟ್ರ ಪಕ್ಕದ ಪಾಕಿಸ್ತಾನಿಯರೂ ಸಹ ಇವರ ಅಡುಗೆಯ ರೀತಿ ಇವರ ಸಮಾಜ ಸೇವೆ ಇವರ ಉತ್ಸಾಹವನ್ನು ಕಂಡು ಬೆರಗಾಗಿ ಎಷ್ಟೋ ಪಾಕಿಸ್ತಾನಿಯರು ಇವರ ಅಭಿಮಾನಿಗಳಾಗಿದ್ದಾರೆ ಎಂದರೆ ಯೋಚಿಸಿ ಹಾಗೆ ಇಲ್ಲಿಯವರೆಗೆ ಇವರ ಚಾನೆಲ್ನ ಎಲ್ಲ ವಿಡಿಯೋ ನೋಡಿದವರ ಸಂಖ್ಯೆ 5.3 ಬಿಲಿಯನ್ಗೂ ಅಧಿಕ ಅಂದರೆ ನಿಖರವಾಗಿ ಹೇಳುವುದಾದರೆ 530,75,57,397 ಜನ ವೀಕ್ಷಣೆಯನ್ನು ಮಾಡಿದ್ದಾರೆ ಅಂತಂದರೆ ಇವರ ಒಂದು ಪ್ರಸಿದ್ಧಿ ಎಷ್ಟಿದೆ ಅಂತೇಳಿ ನೀವೇ ಊಹಿಸಿ ಹಾಗಾಗಿ ನಾವು ಮಾಡುವ ಒಳ್ಳೆಯ ಕೆಲಸ ಎಷ್ಟೇ ಚಿಕ್ಕದಾಗಿರಲಿ ಭಕ್ತಿಯಿಂದ ಪ್ರೀತಿಯಿಂದ ಮಾಡಿದರೆ ಯಾವುದೇ ರಂಗದಲ್ಲಿ ಯಶಸ್ಸನ್ನು ಗಳಿಸಬಹುದು ಎಂಬುದಕ್ಕೆ ಜ್ವಲಂತ ಸಾಕ್ಷಿ ಇವರು ಇನ್ನೊಂದು ಅಚ್ಚರಿ ಸಂಗತಿ ಎಂದರೆ ಇವರು ವಾಟರ್ ಮೆಲನ್ ಜ್ಯೂಸ್ ತಯಾರಿಸುವ ಒಂದೇ ಒಂದು ವಿಡಿಯೋ 180 ಮಿಲಿಯನ್ ವ್ಯೂಸನ್ನು ಪಡೆದಿದೆ ಅಂದರೆ 1,80,00,000 ಜನ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಾರೆ ಹಾಗೆ ಅವರ ಆದಾಯವೂ ಸಹ ಅಷ್ಟೇ ಪ್ರಮಾಣದಲ್ಲಿ ಏರಿಕೆಯಾಗುತ್ತಿದೆ ಸಾಮಾನ್ಯವಾಗಿ ಅವರ ಎಲ್ಲ ವಿಡಿಯೋಗಳು ಕನಿಷ್ಠ 80 ಲಕ್ಷ ಜನ ವೀಕ್ಷಣೆ ಮಾಡಿದ್ದಾರೆ ಹಾಗೆ ಪ್ರಸ್ತುತ ಅವರ ಸಾಧನೆಗೆ ಯೂಟ್ಯೂಬ್ನವರು ಡೈಮಂಡ್ ಕ್ರಿಯೇಟರ್ ಅವಾರ್ಡನ್ನು ನೀಡಿದ್ದಾರೆ ಈ ಪ್ರಶಸ್ತಿ ಪಡೆದ ತಮಿಳುನಾಡಿನ ಮೊದಲ ಚಾನೆಲ್ ಎನ್ನುವಂಥ ಹೆಗ್ಗಳಿಕೆ ಇವರದ್ದು ಅಂದರೆ ಯೂಟ್ಯೂಬ್ನವರು ಯಾವ ಚಾನೆಲ್ನಲ್ಲಿ 1 ಲಕ್ಷ ಸಬ್ಸ್ಕ್ರೈಬ್ ಇರುತ್ತಾರೋ ಅವರಿಗೆ ಸಿಲ್ವರ್ ಕ್ರಿಯೇಟರ್ ಅವಾರ್ಡನ್ನು ನೀಡ್ತಾರೆ ಹಾಗೆ 10 ಲಕ್ಷ ಸಬ್ಸ್ಕ್ರೈಬರ್ ಇದ್ದರೆ ಗೋಲ್ಡ್ ಕ್ರಿಯೇಟರ್ ಅವಾರ್ಡನ್ನು ಕೊಡ್ತಾರೆ ಹಾಗೆ 1 ಕೋಟಿ ಸಬ್ಸ್ಕ್ರೈಬರ್ ಇದ್ದರೆ ಡೈಮಂಡ್ ಕ್ರಿಯೇಟರ್ ಅವಾರ್ಡನ್ನು ನೀಡ್ತಾರೆ ಪ್ರಸ್ತುತ ವಿಲೇಜ್ ಕುಕಿಂಗ್ ಚಾನೆಲ್ನಲ್ಲಿ 2 ಕೋಟಿಗೂ ಅಧಿಕ ಸಬ್ಸ್ಕ್ರೈಬರ್ ಇದ್ದಾರೆಂದರೆ ನೀವು ನಂಬಲೇಬೇಕು ಇಷ್ಟೆಲ್ಲ ಸಾಧನೆ ಮಾಡಿದ ಇವರ ಬಗ್ಗೆ ಪರಿಚಯ ಮಾಡಿದಿದ್ದರೆ ಹೇಗೆ 2018 ರಲ್ಲಿ ಒಂದೇ ಕುಟುಂಬದ ಸದಸ್ಯರು ಸೇರಿ ಈ ಒಂದು ವಿಲೇಜ್ ಕುಕಿಂಗ್ ಚಾನೆಲನ್ನು ಪ್ರಾರಂಭಿಸುತ್ತಾರೆ ಜನಪ್ರಿಯತೆಯಿಂದ ಈ ಚಾನೆಲನ್ನು VCC ಎಂದು ಕರೆಯುತ್ತಾರೆ ಈ ಚಾನೆಲ್ನಲ್ಲಿ ಕ್ಯಾಮರಾಮನ್ ಹಿಡಿದು ಅಷ್ಟು 6 ಜನ ಸದಸ್ಯರಿದ್ದಾರೆ ಇದರಲ್ಲಿ VSubramanian ಕ್ಯಾಮರಾಮನ್ ಹಾಗೆ VINR ಮತ್ತು VMurugesan ಇವರು ಅವರ ಕಸಿನ್ ಹಾಗೆ TMuthumanikam ಇವರು ಬ್ರದರ್ ಇನ್ ಲಾ ಹಾಗೆ GTamil Selvam ಇವರು ಗ್ರ್ಯಾಂಡ್ ಫಾದರ್ ಹಾಗೆ M Periyathambi
ಇವರು ರೈತ ಮುಖಂಡರು ಮತ್ತು ಇವರ ಸಂಬಂಧಿ ಹೀಗೆ ಆರು ಜನರು ಸೇರಿ ಅತ್ಯಂತ ಪ್ರೀತಿಯಿಂದ ಒಗ್ಗಟ್ಟಿನಿಂದ ಈ ಒಂದು ಚಾನೆಲ್ ಅನ್ನು ಇವರು ನಡೆಸುತ್ತಾ ಬಂದಿದ್ದಾರೆ ಇವರ ವಿಳಾಸವನ್ನು ನೋಡುವುದಾದರೆ ಚನ್ನವೀರ ಮುಗಲಂ ಪುದುಕೊಟ್ಟೆಯ ತಮಿಳುನಾಡಿನವರು ವಿಶೇಷವೆಂದರೆ ಅಡುಗೆ ಮಾಡುವಾಗ ಯಾವುದೇ ಆಧುನಿಕ ಉಪಕರಣಗಳನ್ನು ಬಳಸದೆ ಸಾಂಪ್ರದಾಯಿಕ ವಿಧಾನದಿಂದ ಅಡುಗೆಯನ್ನು ಮಾಡ್ತಾರೆ ಅಡುಗೆಯನ್ನು ಮನೆಯಿಂದ ಹೊರಗೆ ಅಂದರೆ ಸುಂದರವಾದಂಥ ಹೊಲ ನದಿ ತೀರ ಮುಂತಾದ ಆಕರ್ಷಕ ಪ್ರದೇಶಗಳಲ್ಲಿ ಮಾಡುತ್ತಾರೆ ಪ್ರಸ್ತುತ ಚಾನೆಲ್ನಲ್ಲಿ 20.8 ಮಿಲಿಯನ್ ಸಬ್ಸ್ಕ್ರೈಬರ್ ಇದ್ದಾರೆ ಎಂದರೆ ನೀವು ಆ ಒಂದು ಚಾನೆಲ್ನ ಪ್ರಸಿದ್ಧಿಯನ್ನು ಊಹಿಸಿ ಹಾಗೆ ಈ ಚಾನೆಲ್ನ ಒಂದು ಪ್ರಸಿದ್ಧಿಯ ಬಗ್ಗೆ ಇನ್ನೂ ಸ್ವಲ್ಪ ವಿವರವಾಗಿ ಹೇಳುವುದಾದರೆ ಈ ಚಾನೆಲ್ ವಿಶ್ವ ಯೂಟ್ಯೂಬ್ ಒಂದು ಇದರಲ್ಲಿ ಎ ಗ್ರೇಡ್ನಲ್ಲಿದೆ ಹಾಗೆ ವಿಶ್ವದಲ್ಲೇ ಕೋಟ್ಯಾಂತರ ಯೂಟ್ಯೂಬ್ ಚಾನೆಲ್ಗಳಿವೆ ಅದರಲ್ಲಿ ಇವರದ್ದು 1414 ರ್ಯಾಂಕ್ನಲ್ಲಿ ಇದ್ದಾರೆ ಎಂದರೆ ಊಹಿಸಿ ಹಾಗೆ ಸಬ್ಸ್ಕ್ರೈಬರ್ ಲೆಕ್ಕದಲ್ಲಿ 202 ರ್ಯಾಂಕ್ನಲ್ಲಿದ್ದಾರೆ ಹಾಗೆ ವೀಕ್ಷಣೆ ಅಂದರೆ ವ್ಯೂಸ್ ವಿಚಾರದಲ್ಲಿ 1125 ರ್ಯಾಂಕ್ನಲ್ಲಿದ್ದಾರೆ ಕಂಟ್ರಿಯ ವಿಚಾರದಲ್ಲಿ 68 ರ್ಯಾಂಕ್ನಲ್ಲಿದೆ ಘಟಾನುಘಟಿ ಯೂಟ್ಯೂಬರನ್ನು ಪರಿಗಣಿಸಿದರೆ ಇವರ ಸಾಧನೆ ಅಗಾಧವಾದದ್ದು ಹಾಗಾಗಿ 2021 ಬೆಸ್ಟ್ ಫುಡ್ ಪ್ರೋಗ್ರಾಮ್ಗಾಗಿ ಬ್ಲ್ಯಾಕ್ ಶಿಪ್ ಡಿಜಿಟಲ್ ಅವಾರ್ಡನ್ನು ಮತ್ತು ಬಿಹೈಂಡ್ ವುಡ್ಸ್ ಗೋಲ್ಡ್ ಬೆಸ್ಟ್ ಡಿಜಿಟಲ್ ಕಾಂಟೆಂಟ್ ಅವಾರ್ಡನ್ನು ಪಡೆದಿದ್ದಾರೆ ಹಾಗೆ ಇವರ ವಿಶ್ವ ಪ್ರಸಿದ್ಧಿ ಎಷ್ಟಿದೆ ಎಂದರೆ ಜಗತ್ತಿನಾದ್ಯಂತ ಅನೇಕ ದೇಶದ ಯೂಟ್ಯೂಬರ್ಗಳು ಇವರನ್ನು ಭೇಟಿಯಾಗಿದ್ದಾರೆ ಅನೇಕ ದೇಶದ ಅನೇಕ ವಿದೇಶಿ ಚಾನೆಲ್ಗಳು ಇವರ ಕಾರ್ಯವೈಖರಿಯನ್ನು ಮೆಚ್ಚಿ ಇವರ ಅಭಿಮಾನಿಗಳಾಗಿ ಹೋಗಿದ್ದಾರೆ ಎಂದರೆ ನಾವು ಹೆಮ್ಮೆ ಪಡಲೇಬೇಕು ಹಾಗಾಗಿ ಇವರು ಇನ್ನೂ ವಿಶ್ವವಿಖ್ಯಾತಿಯನ್ನು ಗಳಿಸಲಿ ಅನೇಕ ನೊಂದ ಬಡ ಜೀವಗಳಿಗೆ ಆಸರಿಯಾಗಲಿ ಎನ್ನುವ ಸದಾಶಯವನ್ನು ವ್ಯಕ್ತಪಡಿಸುತ್ತಾ ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ ಆದರೆ ಕೊನೆಗೆ ಬಡತನದಲ್ಲೇ ಸಾಯುವುದು ತಪ್ಪು ಬಟ್ ಇವರು ಬಡತನದಲ್ಲಿ ಹುಟ್ಟಿದರೂ ಇಂದು ಅವರ ಪ್ರಸಿದ್ಧಿ ನೋಡಿದರೆ ಎಲ್ಲರೂ ಹೆಮ್ಮೆ ಪಡಲೇಬೇಕು ಈ ಒಂದು ಉಪಯುಕ್ತ ವಿಡಿಯೋ ನಿಮ್ಮ ಜೀವನದಲ್ಲಿ ಪ್ರೇರಣೆಯಾಗಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋ ಮುಕ್ತಾಯ ಮಾಡುತ್ತಿದ್ದೇನೆ ಮುಂದಿನ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಸರ್ವರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು ಥ್ಯಾಂಕ್ ಯು